ನಿಮ್ಮ ಹೆಸರಕ್ಕ? ಸುಧಾ. ಅವರದ್ದು ಹಸ್ಬೆಂಡ್. ನಿಮ್ಮ ಹೆಸರು? ಸುರೇಶ್. ಸುರೇಶ್. ಹೇಳಿ ಅಕ್ಕ. ನನಗೆ 14 ವರ್ಷದಿಂದ ಕೆಮ್ಮಿದೆ. ಭಾಳ ಹಾಸ್ಪಿಟ್ಲಿಗೆ ತೋರಿಸಿದ್ದೀನಿ, ಮೆಡಿಸನ್ನು ಮಾಡಿದ್ದೀನಿ. ಬಿಸಿನೀರು ಕುಡಿದ್ರೆ ಮಾತ್ರ ಆರೋಗ್ಯವಾಗಿರ್ತೀನಿ. ವೆದರ್ ಚೇಂಜ್ ಆದ ತಕ್ಷಣ ಆಟೋಮೆಟಿಕ್ಲಿ ಕೆಮ್ಮು ಬಂದ್ಬಿಡುತ್ತೆ. ಕಂಟಿನ್ಯೂ ಸತತವಾಗಿ ಬರ್ತದ? ಸತತವಾಗಿ ಇದೆ. ನನಗೆ 3 ಸಲ ಮಿಸ್ಕ್ಯಾರೇಜ್ ಆಗಿದೆ, ಅಬಾರ್ಷನ್ಸ್ ಆಗಿದೆ. ಹೋದ ವರ್ಷ ಮತ್ತೆ 6 ತಿಂಗಳು ಕನ್ಸೀವ್ ಆಗಿ ಮಿಸ್ಕ್ಯಾರೇಜ್. ನಿಮಗೆ? ಇಲ್ಲ, ಮಕ್ಕಳಿಲ್ಲ. 1 ವರ್ಷ ಆಯ್ತು, ಮತ್ತೆ ಮಿಸ್ಕ್ಯಾರೇಜ್ ಆಯ್ತು. 6 ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಮಿಸ್ಕ್ಯಾರೇಜ್ ಆಯ್ತು. ಕೆಮ್ಮು ತುಂಬಾ ಇದೆ, ಅಲರ್ಜಿ. ಈಗ ನಿಮ್ದು ಕೆಮ್ಮು ಕೂಡ ಹೋಗ್ತದೆ, ಅದು ತಿರುಗಿ ಬರಲ್ಲ. ನಿಮಗೆ ಕೊಡ್ಲಿಕ್ಕೆ ಹೋಗ್ತಾರೆ, ನಂಬ್ತೀರಕ್ಕ? ನಮ್ಮೇ ಬಂದಿರೋದು. ನೆಕ್ಸ್ಟ್ ನಿಮಗೆ ಇದಾದ್ರೆ ಕನ್ಸೀವ್ ಆದ್ರೆ ಮಿಸ್ಕ್ಯಾರೇಜ್ ಆಗುದಿಲ್ಲ. ಸೊಂಟ ನೋವು ಬಹಳ ಬರುತ್ತೆ. ಗುಣ ಮಾಡ್ತಾ ನಂಬ್ತೀರಾ? ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಈ ಅಕ್ಕನವರಿಗಾಗಲಿ ಪ್ರಾರ್ಥಿಸುತ್ತಾನೆ. ಸ್ವಾಮಿ, ಇವರ ಶರೀರದ ಹೊರುವಂತ ರೋಗದಿಂದ ಪೂರ್ಣ ಬಿಡುಗಡೆ ಮಾಡು. ಎಲ್ಲಿ ಕಷ್ಟಪಡೋರು ಹೊರವರೇ ನೀವೆಲ್ಲ ನನ್ನ ಬಳಿಗೆ ಬಂದಿರಿ, ನಾನು ವಿಶ್ರಾಂತಿ ಕೊಡ್ತೇನೆ ವಾಗ್ದಾನ ಮಾಡಿದ ದೇವರೇ. ಕೆಮ್ಮಿನ ಸ್ಪಿರಿಟ್ ಇಂದಲೂ, ಎಲರ್ಜಿಯಿಂದಲೂ, ಅಸ್ತಮದ ಸಮಸ್ಯೆಯಿಂದಲೂ ಪರಿಪೂರ್ಣ ಬಿಡುಗಡೆ ಕೊಡು. ಸೊಂಟದ ನೋವು ಕೂಡ ಬಿಟ್ಟು ಹೋಗುವಂತ ಸಹಾಯ ಮಾಡು. ಇವನು ಮುಟ್ಟಬೇಕೆಂಬ ಕರ್ತನ ಕೇಳ್ಕೊಡ್ತಾನೆ. ಯೇಸುವಿನ ಬಾಸುಂಡಗಳ ಮೂಲಕ ಈ ಸಹೋದರಿ ಗುಣವಾಯಿತು. ಯೇಸುವಿನ ಬಾಸುಂಡಗಳ ಮೂಲಕ ಈ ಸಹೋದರಿ ಗುಣವಾಯಿತು. ಯೇಸುವಿನ ಬಾಸುನ ಗುಣ ಕೋಪದಿಂದ ಕೋಪ ಬರುವಂತ ಕೋಪ ಬಿಟ್ಟು ಹೋಗಲಿ. ಸ್ವಭಾವದ ಮೇಲೆ ಹೊರಡುವಂತ ಅಂಧಕಾರ ಶಕ್ತಿ ಬಿಟ್ಟು ಹೋಗಲಿ. ಶರೀರ ಫ್ರೀ ಆಗಲಿ, ಶರೀರ ಫ್ರೀ ಆಗಲಿ. ಮಾತ್ರವಲ್ಲ, ಮಗು ಆಗದಂತೆ ಗರ್ಭ ತಡೆದಿರುವಂತ ಮಿಸ್ಕ್ಯಾರಿ ಉಂಟು ಮಾಡುವಂತ ಆ ದುರಾತ್ಮವನ್ನು ಕೂಡ ಇವರ ಗರ್ಭದಿಂದ ಡಿಸ್ಕನೆಕ್ಟ್ ಮಾಡ್ತಾನೆ. ಗರ್ಭ ಇವ್ರದ್ದು ಬ್ಲಸ್ ಮಾಡ್ತಾನೆ. ಇವ್ರ ಗರ್ಭ ಬ್ಲಸ್ ಮಾಡ್ತಾ ಇದ್ದಾನೆ. ಆ ಸ್ಪಿರಿಟ್, ರಕ್ತ ಕುಡಿಯುವಂತ ಸ್ಪಿರಿಟ್ ಅನ್ನು ಈಗಲೇ ಯೇಸು ನಾಮದಲ್ಲಿ ಇವರ ಗರ್ಭದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಇವರು ಫ್ರೀ ಆಗಲಿ, ಫ್ರೀ ಆಗಲಿ. ರೈಟ್ ನಾವು ಫ್ರೀಡಮ್ ರಿಲೀಸ್ ಮಾಡ್ತಾನೆ. ಬಿಟ್ಟೋಗ್ ಪಿಶಾಚಿ, ಬಿಡು. ಶರೀರ ಬಿಡು, ಶರೀರ ಬಿಟ್ಟೋಗು, ಶರೀರ ಬಿಟ್ಟೋಗು. ರೈಟ್ ನಾವು ಇನ್ ದ ನೇಮ್ ಆಫ್ ಜೀಸಸ್ ಶರೀರ ಬಿಟ್ಟೋಗು. ಶರೀರ ಬಿಟ್ಟು ಹೊರಗೆ ಬಾ. ನೀನು ರೋಗಾತ್ಮ ಹೊರಗೆ ಬಾ. ಹೊರಗೆ ಬಾ. ಔಟ್. ಈ ಸಹೋದರಿ ಶರೀರ ಫ್ರೀ ಆಗಲಿ, ಸಹೋದರಿ ಶರೀರ ಫ್ರೀ ಆಗಲಿ. ಔಟ್ ಇನ್ ದ ನೇಮ್ ಆಫ್ ಜೀಸಸ್. ಔಟ್. ಫ್ರೀ ಆಗಲಿ. ಸ್ಪಿರಿಟ್ ಬಸ್ ನಮಗೆ ಕಮ್ ಔಟ್ ರೈಟ್ ನಾವು. ಎಸ್, ಬಿಟ್ಟೋಗು ಪಿಶಾಚಿ, ಬಿಡ. ಬಿಟ್ಟು ಶರೀರ ಪಿಶಾಚಿ ಬಿಡು. ಅಗ್ನಿ ಹಿಡಿಯಲಿ. ಅಗ್ನಿ, ಹೋಲಿ ಗೋಸ್ಟ್ ಫೈರ್ ಇನ್ ದ ನೇಮ್ ಆಫ್ ಜೀಸಸ್. ಅಗ್ನಿ ಬಿಡ ಪಿಶಾಚಿ. ಅಗ್ನಿ ಹಾವುಗಳನ್ನು, ಚೇಳುಗಳನ್ನು, ವೈರಿ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಹೆಸರು ಕೊಟ್ಟಿದ್ದಾನೆ. ಅದ್ಯಾವ್ದು ಕೇಳಬಾರ್ದು. ಬಿಟ್ಟೋಗು ಪಿಶಾಚಿ. ಅಗ್ನಿ ಬಿಡು ಶರೀರ ಬಿಡಿ. ಸೌದಿ ಶರೀರ ಬಿಡು. ಅಗ್ನಿ. ಹೋಲಿ ಗೋಸ್ಟ್ ಫೈರ್ ಇನ್ ದ ನೇಮ್ ಆಫ್ ಜೀಸಸ್. ಫ್ರೀ ಆಗಲಿ ಶರೀರ ಫ್ರೀ ಆಗಲಿ. ಮಿಸ್ಕ್ಯಾರಿ ಸ್ಪಿರಿಟ್ ಹೊರಗೆ ಬಾ. ಬಂಜಂತ ಸ್ಪಿರಿಟ್ ಹೊರಗೆ ಬಾ. ರೈಟ್ ನಾವು ಇವರ ಗರ್ಭ ಬಿಟ್ಟು ಹೊರಗೆ ಬಾ. ಇವರ ಅಸ್ತಮ ಸ್ಪಿರಿಟ್ ಹೊರಗೆ ಬಾ. ಶ್ವಾಸಕೋಶ ಬಿಟ್ಟು ಹೊರಗೆ ಬಾ. ರೈಟ್ ಸೊಂಟ ನೋವುಂಟು ಮಾಡಿ ಹೃದಯಾತ್ಮ ಶಕ್ತಿ ಹೊರಗೆ ಬಾ. ಸೊಂಟ ಫ್ರೀ ಆಗಲಿ. ಫ್ರೀ ಇನ್ ದ ನೇಮ್ ಆಫ್ ಜೀಸಸ್. ಅಕ್ಕ, ಏನಾಗ್ತಾ ಇದೆ ನಿಮಗೆ? ಇಲ್ಲ, ರೋಗ ಅಲ್ಲ ಅದು ದುರಾತ್ಮ, ಡೆಮೋನಿಕ್, ಅದು ಮಾಂತ್ರಿಕ ಶಕ್ತಿ. ಅದರಿಂದ ಮಿಸ್ಕ್ಯಾರಿ ಆಗ್ತಾ ಇತ್ತು ನಿಮಗೆ. ಇನ್ನು ಮಿಸ್ಕ್ಯಾರಿ ಆಗೋದಿಲ್ಲ. ನಿಮ್ ಗುಣ ಆಯ್ತಲ್ಲ, ಈಗ ಇಲ್ಲ ಅಲ್ಲ, ಹೋಯ್ತಲ್ಲ. ಹೋದ್ಮೇಲೆ ಇನ್ನು ಬರಲ್ಲ ಅದು.